ಜಿ ಫೈವ್ ಇರುವಾಗ ನೀವು ನಿಮ್ಮ ನೆಚ್ಚಿನ ಶೋಗಳನ್ನ ಎಂದಿಗೂ ಮಿಸ್ ಮಾಡಿಕೊಳ್ಳುವುದಿಲ್ಲ, ಅದು ಸಂಪೂರ್ಣ ಉಚಿತವಾಗಿ. ನೀವೇ ಬಂದ್ರಿ, ಅಳ್ತಿದ್ಯಾ? ಇಲ್ವಲ್ಲ. ಸುಳ್ಳು ಹೇಳ್ಬೇಡ, ನಾನು ನೋಡಿದ್ದೀನಿ ನೀನು ಫ್ಯಾಮಿಲಿ ಫೋಟೋ ನೋಡಿಕೊಂಡು ಯಾಕೋ ಅಳ್ತಿದ್ದೆ. ಇಲ್ಲ ರೀ, ಹಾಗೇನಿಲ್ಲ. ಈಗ ಹೇಳ್ತೀಯಾ ಇಲ್ವಾ? ಏನಿಲ್ಲ ರೀ, ಏನೋ ಒಂದು ಆತಂಕ, ಹೇಳಕ್ಕಾಗ್ತಿಲ್ಲ. ಈ ವಂಶವೃಕ್ಷದ ವಿಷಯಕ್ಕ ಊರಿ, ನಾನು ಈ ಮನೆನ ಎಷ್ಟೋ ವರ್ಷಗಳಿಂದ ಸಂಭಾಳಿಸ್ಕೊಂಡು ಬಂದಿದ್ದೀನಿ. ನಮ್ಮನೆ ಮಕ್ಕಳು ತುಂಬ ಒಳ್ಳೆಯವರು ರೀ, ಎಲ್ಲರೂ ಖುಷಿಯಾಗಿದ್ರು ರೀ. ಆದರೆ ಇನ್ನು ಮುಂದೆ ಏನಾಗುತ್ತೋ ಅನ್ನೋ ಆತಂಕ ನನಗೆ. ಯಾಕೆ ಹಾಗೆ ಹೇಳ್ತಿದ್ಯಾ? ಅದರಲ್ಲಿ ಆತಂಕ ಪಡೋದೇನಿದೆ? ಜಸ್ಟ್ ಅವ್ರ ಹೆಸರನ್ನ ಅದರಲ್ಲಿ ಸೇರಿಸೋದು ಅಷ್ಟೇ ತಾನೇ? ಅದೇ ಆತಂಕ ರೀ. ಅವರನ್ನ ನಮ್ಮನೆಯವರು ಅನ್ಕೊಳ್ಳೋದಕ್ಕಾಗಲಿ, ಅವ್ರ ಹೆಸರನ್ನ ಸೇರಿಸ್ಕೊಳ್ಳೋದಕ್ಕಾಗಲಿ ನನ್ಗೆ ಯಾವ ಬೇಜಾರು ಇಲ್ಲ ರೀ. ಯಾಕಂದ್ರೆ ತುಳಸಿ ಅವರು ನಮ್ಮನೆಯವರಲ್ವಾ? ಅದೂ ಅಲ್ಲದೆ ಈ ಮನೆಗೋಸ್ಕರ ಅವ್ರು ಎಷ್ಟೆಲ್ಲ ಮಾಡಿದ್ದಾರೆ ರೀ. ಆದರೆ ಅವ್ರ ಮಕ್ಕಳನ್ನ ಇದರಲ್ಲಿ ಸೇರಿಸ್ಕೊಳ್ಳೋದಕ್ಕೆ ನಮ್ಮ ಅಭಿ ಇಬ್ರಿಗೂ ಇಷ್ಟ ಇಲ್ಲ ರೀ. ಅವರಿಷ್ಟಕ್ಕೆ ವಿರುದ್ಧವಾಗಿ ಭಾವ ಈ ಕೆಲಸ ಮಾಡಿದರೆ ಭಾವನ ಬಗ್ಗೆ ಅವ್ರಿಗೆ ಇನ್ನೂ ದ್ವೇಷ ಜಾಸ್ತಿ ಆಗುತ್ತೆ ರೀ. ಅದಕ್ಕೆ ದ್ವೇಷ ಯಾಕೆ? ನಿಮ್ಗೆ ಅರ್ಥ ಆಗಲ್ಲ ರೀ. ಭಾವನಿಗೂ ಮಕ್ಕಳಿಗೂ ಅಷ್ಟಕ್ಕಷ್ಟೇ. ಇಷ್ಟು ವರ್ಷದಿಂದ ಅವ್ರನ್ನ ಒಂದು ಮಾಡಬೇಕು ಅಂತ ನಾನು ಮಾಡದೇ ಇರೋ ಪ್ರಯತ್ನನೇ ಇಲ್ಲ. ಆದರೆ ಆಗಿಲ್ಲ. ಈಗೇನಾದರೂ ಸಂಧ್ಯಾ ಸಮರ್ಥನ ಈ ಫ್ಯಾಮಿಲಿ ಟ್ರೀಗೆ ಸೇರಿಸ್ಬಿಟ್ರೆ ಈ ಮಕ್ಕಳಿಗೆ ತುಂಬ ನೋವಾಗುತ್ತೆ ರೀ. ಅವರು ಭಾವನ್ನ ಶಾಶ್ವತವಾಗಿ ದೂರ ಮಾಡಿಬಿಡ್ತಾರೆ ರೀ. ಏನು ಹೇಳೋದು ಒಂಥರ ಸರಿ ಇದೆ, ಆದರೆ ಏನು ಮಾಡೋದು ಅಂತೀಯಾ? ಆ ಮಕ್ಕಳು ಒಳ್ಳೆಯವರೇ? ಖಂಡಿತ. ತುಳಸಿಯವ್ರ ಮಕ್ಕಳು ಅಂದರೆ ಕೇಳಬೇಕಾ? ಒಳ್ಳೆಯವರೇ. ಅವ್ರಿಗೆ ಬೇರೆ ಥರ ಎಷ್ಟು ಸಹಾಯ ಬೇಕಾದರೂ ಮಾಡೋಣ. ಆದರೆ ಅವ್ರ ಹೆಸರು ಸೇರಿಸೋ ಒಂದು ವಿಷಯ ಬೇಡ. ಆದರೆ ನೀವು ಭಾವನ ಹತ್ರ ಮಾತಾಡಿ. ಭಾವ ಒಪ್ಪಿದ್ರೆ ಅವರಿಬ್ಬರ ಹೆಸರನ್ನ ಸೇರಿಸಲ್ವಂತೆ. ದಯವಿಟ್ಟು ಈ ಮನೆ ನೆಮ್ಮದಿಗೋಸ್ಕರ, ಮಕ್ಕಳಿಗೋಸ್ಕರ ಈ ಒಂದು ವಿಷಯದಲ್ಲಿ ನೀವು ಭಾವನ ಒಪ್ಪಿಸಿ. ಅದು ಅಲ್ಲದೆ ನಿಮಗೆ ಅಭಿ ಸ್ವಭಾವ ಗೊತ್ತು, ಅವನಿಗೆ ಸಂಧ್ಯಾ ಸಮರ್ಥ ಅವರಿಬ್ಬರು ನೆರಳು ಕಂಡ್ರೂ ಆಗಲ್ಲ. ಅವರನ್ನು ಸೇರಿಸ್ಕೊಂಡ್ರೆ ಅವ್ರಿಗೂ ಅಭಿಯಿಂದ ನೆಮ್ಮದಿ ಇರಲ್ಲ, ಜೊತೆಗೆ ಅಭಿನೂ ನೆಮ್ಮದಿಯಿಂದ ಇರಲ್ಲ. ಯಾರಿಗೂ ನೆಮ್ಮದಿ ಇಲ್ಲದೆ ಇರೋದು ಯಾಕೆ ಬೇಕು ಅಲ್ವಾ? ಆಯ್ತು, ಆ ಮಕ್ಕಳಿಗೆ ಹಾಗೇನೆ ಸಹಾಯ ಮಾಡೋಣ. ಫ್ಯಾಮಿಲಿ ಟ್ರೀಲಿ ಸೇರಿಸ್ಕೊಳ್ಳೋದು ಬೇಡ ಅಂತ ನಾನು ಅಣ್ಣನ ಹತ್ರ ಮಾತಾಡ್ತೀನಿ, ನೋಡೋಣ ಆಮೇಲೆ ಏನಾಗುತ್ತೆ ಅಂತ. ಅದು ಒಂದು ಕೆಲಸ ಮಾಡ್ರಿ ಪ್ಲೀಸ್. ಕಣ್ಣೀರಿಂದ ಆಗದೆ ಇರೋ ಕೆಲಸ ಯಾವುದೂ ಇಲ್ಲ. ಇನ್ನ ಇಬ್ರು ನಾನ್ ಸೆನ್ಸ್ಗಳು ನಮ್ಮನೆ ಫ್ಯಾಮಿಲಿ ಟ್ರೀಗೆ ಸೇರಿಸ್ಕೊಳ್ಳದೆ ಇದ್ರೆ ನನ್ನ ಅರ್ಧ ಗುರಿ ಈಡೇರ್ದ ಹಾಗೇನೆ. ಏನು ಮಾಡೋಕ್ಕಾಗಲ್ಲ ಡ್ಯಾಡ್, ಬಂದಿದ್ದನ್ನ ಅನುಭವಿಸ್ಬೇಕಷ್ಟೆ. ನಾನೇ ನನ್ನ ಗಂಡನ ಆಸ್ತಿ ನೋಡ್ಕೊಂಡು ಬಂದಿಲ್ಲ, ಅವ್ನು ಎಲ್ಲೇ ಇದ್ರೂ ಸರ್ವೈವ್ ಆಗ್ತಾನೇನೋ ನಂಬಿಕೆ ಇದೆ. ಇನ್ ಕೇಸ್ ಏನಾದರೂ ಪ್ರಾಬ್ಲಮ್ ಆದರೆ ನೀನು ಮಾತ್ರ ಕೈ ಬಿಡಬೇಡ, ನಿನ್ನ ಬಿಸ್ನೆಸ್ನ ಅಭಿ ನೋಡ್ಕೊತಾನೆ. ಆಯಿತು ಡ್ಯಾಡ್. ಅವನು ಸಿಲ್ವರ್ ಸ್ಪೂನ್ನ ಬ್ಯಾಗ್ ಇಟ್ಕೊಂಡು ಹುಟ್ಟಿದವನು. ಒಂದೇ ಸಲ ಏನೂ ಇಲ್ಲ ಅನ್ನೋ ಹಾಗಾದರೆ ಕಷ್ಟ ಅಲ್ವಾ? ಅದಕ್ಕೆ ನಾನು ಮುಂಚೆನೆ ನಿಮ್ಮ ಹತ್ರ ಹೇಳಿದೆ. ಓಕೆ ಡ್ಯಾಡ್, ಮತ್ತೆ ಮಾತಾಡೋಣ. ದೀಪಿಕಾ ಏನಾಯ್ತು, ಪಪ್ಪ ಹತ್ರ ಏನು ಹೇಳ್ತಿದ್ದೆ? ನಿಂಗೆ ಅರ್ಥ ಆಗಲ್ಲ ಅಭಿ, ನಂಗೊಂಥರ ಇನ್ಸೆಕ್ಯೂರ್ ಅನ್ನಿಸ್ತಿದೆ. ಯಾವ ವಿಷಯ ಮಾತಾಡ್ತಿದ್ಯಾ? ಅದೇ ಆ ವಂಶ ವೃಕ್ಷದ ವಿಷಯ. ಅಕಸ್ಮಾತ್ ಆ ಸಮರ್ ಸಂಧ್ಯೆ ಹೆಸರು ಸೇರ್ಕೊಂಡ್ಬಿಟ್ರೆ ಆಮೇಲೆ ಏನಾಗುತ್ತೆ ಅಂತ ಎಲ್ರಿಗೂ ಗೊತ್ತಲ್ವಾ? ಅವರು ನಮಗ್ ಪಾಲ್ ಬೇಕು ಅಂತ ಕೇಳ್ತಾರೆ, ಅಥವಾ ಎಲ್ಲ ಬೇಕಂದ್ರೂ ಆಶ್ಚರ್ಯ ಏನಿಲ್ಲ. ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯ? ಏನೋ ನಂಗೆ ಸ್ವಲ್ಪ ಟೆನ್ಷನ್ ಆಗ್ತಿದೆ. ನಿನ್ನ ಬಗ್ಗೆ ನನಗೇನು ವರಿ ಇಲ್ಲ. ಅಕಸ್ಮಾತ್ ಇಲ್ಲೇನು ಸಿಗ್ಲಿಲ್ಲ ಅಂದ್ರೂ ನಮ್ಮಪ್ಪ ಬೇಕಾದಷ್ಟು ಮಾಡಿಟ್ಟಿದ್ದಾರೆ.
ಆದ್ರೆ ನಿಮ್ಮ ಅಣ್ಣನ ಕತೆ ಏನು ಯೋಚನೆ ಮಾಡಿದ್ಯಾ? ಅಂದ್ರೆ ಇನ್ ಕೇಸ್ ಫ್ಯಾಮಿಲಿ ಟ್ರೀಯಲ್ಲಿ ಆ ಸಮರ್ ಸಂಧ್ಯಾ ಹೆಸರು ಬಂದು ನಿಮ್ ಆಸ್ತಿನೆಲ್ಲ ಹೊಡ್ಕೊಂಡೋದ್ರು ಅಂತ ಇಟ್ಕೋ, ಆಗ ನೀನಾಗ್ಲಿ ನಿಮ್ ಅಣ್ಣ ಆಗ್ಲಿ ಅವ್ರ ಲೆವೆಲ್ಗೆ ಇಳಿದು ಬೀದಿ ಜಗಳ ಅಂತೂ ಆಡಲ್ಲ. ನಿನಗೆ ನಮ್ಮ ಅಪ್ಪ ಇದ್ದಾರೆ, ಆದ್ರೆ ನಿಮ್ ಅಣ್ಣಂಗೆ ಪೂರ್ಣಿ ಅನಾಥೆ, ಅವಳಿಗೆ ಯಾರು ದಿಕ್ಕಿಲ್ಲ. ಸೊ ನಿಮ್ ಅಣ್ಣಂಗೆ ಯಾರು ಸಪೋರ್ಟ್ ಇಲ್ಲ. ನೀನ್ ಮಾಡ್ತೀನಿ ಅಂದ್ರು ಅವ್ರ ಸ್ವಾಭಿಮಾನ ಅದಕ್ಕೆ ಒಪ್ಕೊಳ್ಳಲ್ಲ. ಸೊ ಇಷ್ಟು ಅನುಕೂಲದಲ್ಲಿ ಬೆಳೆದಿರೋ ನಿಮ್ ಅಣ್ಣ ಬೀದಿಗ್ ಬರಲ್ವಾ? ಮೈ ಗಾಡ್, ನಿಮ್ಮಿಬ್ರು ಬಾಂಡಿಂಗ್ ಏನು ಅನ್ನೋದು ನನಗೆ ಗೊತ್ತು. ನಾನು ಹೇಳೋದು ನಿನಗೆ ವಿಚಿತ್ರ ಅನ್ನಿಸ್ಬೋದು, ಆದರೆ ಇಷ್ಟು ದಿನ ಮಿಡಲ್ ಕ್ಲಾಸ್ನಲ್ಲಿ ಬದುಕ್ತಿದ್ದ ಸಮರ್ಥ ಸಂಧ್ಯಾಗೆ ಒಂದೇ ಸಲ ಕೋಟಿ ಕೋಟಿ ದುಡ್ಡು ಕಾಣಿಸಿದ್ರೆ ತಲೆ ತಿರುಗುತ್ತಾ ಇಲ್ವೋ ಹೇಳು. ಖಂಡಿತ ದುರಾಸೆ ಅವ್ರಿಗೆ ಅಲ್ವಾ? ಮತ್ತೆ ಇಷ್ಟು ದಿನ ಎಲ್ಲರೂ ಸೇರಿ ಕಟ್ಟಿರೋ ಹುತ್ತಕ್ಕೆ ಯಾವುದೋ ಸರ್ಪ ಬಂದು ಸೇರ್ಕೊಂಡ್ರೆ ಏನ್ ಮಾಡ್ತೀರಾ? ನಾವುಗಳೇ ಮನೆ ಬಿಡೋ ಹಾಗಾದ್ರೆ ನಿಮ್ಮ ಅಣ್ಣ ಅದಕ್ಕೆ ಗತಿ ಏನು? ಅವ್ರು ಬೀದಿ ಪಾಲಾಗೋದನ್ನ ನಿಮ್ ನೋಡಕ್ಕಾಗತ್ತಾ? ನೋ ನೋ ದೀಪಿಕಾ, ನೀನ್ ಹೀಗೆಲ್ಲ ಮಾತಾಡ್ಬೇಡ. ನಾನ್ ಬದುಕಿರೋವರೆಗೂ ಇದೆಲ್ಲ ಆಗೋದಕ್ಕೆ ಯಾವುದೇ ಕಾರಣಕ್ಕೂ ಅವಕಾಶ ಮಾಡಿಕೊಡಲ್ಲ. ಆ ಸಮರ್ಥ ಸಂಧ್ಯಾ ಯಾವುದೇ ಕಾರಣಕ್ಕೂ ನಮ್ಮ ಫ್ಯಾಮಿಲಿಗೆ ಸೇರಲ್ಲ. ಡಿಸೈಡ್ ಮಾಡಿದೆ ಅವಿ? ಡಿಸೈಡ್ ಮಾಡಕ್ ಏನಿದೆ ಚಿಕ್ಕಮ್ಮ, ನಿಮ್ ಭಾವನ ನಿರ್ಧಾರದ ಮುಂದೆ ನಾವೇನ್ ಮಾಡಕ್ಕಾಗತ್ತೆ? ಅದೇನಾಗತ್ತೋ ಆಗ್ಲಿ ಅಂತ ನಾನು ಬಿಟ್ಬಿಟ್ಟಿದ್ದೇನೆ. ಹೀಗಂದ್ರೆ ಹೇಗೆ ಅವಿ? ನೀನು ಜವಾಬ್ದಾರಿ ಇರೋನು ಕಣ. ನಿನಗೆ ಹೇಳಿದೀನಲ್ವಾ, ಆ ಮನೆಯಲ್ಲಿ ನನಗೆ ಯಾರ ಮೇಲೆ ಯಾವ ದ್ವೇಷನೂ ಇಲ್ಲ. ಅವ್ರಿಗೆ ಒಳ್ಳೇದಾಗೋದಾದ್ರೆ ಆಗ್ಲಿ, ಆದ್ರೆ ಈಗಿನ ಜನ ಕಾನೂನನ್ನ ಹೇಗ್ ಮಿಸ್ಯೂಸ್ ಮಾಡ್ಕೊಳ್ತಿದ್ದಾರೆ ಅಂತ ನಿನಗೆ ಗೊತ್ತಿದೆಯಲ್ಲ. ಅರ್ಥ ಆಗ್ಲಿಲ್ಲ ಚಿಕ್ಕಮ್ಮ. ನಿನ್ಗೆ ಆ ಸಂಧ್ಯಾ ಸ್ವಭಾವ ಗೊತ್ತಿದೆಯಲ್ಲ, ದುಡ್ಡಿನ ಮೇಲೆ ಸ್ವಲ್ಪ ಆಸೆ ಜಾಸ್ತಿ. ಮೊದ್ಲಿಂದನೂ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಬೆಳೆದಿದ್ದಾಳೆ, ಗಂಡನ ಮನೆಯಲ್ಲೂ ಅಷ್ಟಕ್ಕಷ್ಟೇ ಅನ್ಸುತ್ತೆ. ಸೊ ಹಾಗಿರೋದು ಸಹಜ ಅಲ್ವಾ? ಆದರೆ ಈ ಸಮರ್ಥ್ ಅವನಿಗೆ ಸ್ವಾಭಿಮಾನ ಇದೆ, ಆದರೆ ಅಭಿ ಮೇಲೆ ಎಷ್ಟು ದ್ವೇಷ ಇದೆ ಅಂತ ನಿನಗೆ ಗೊತ್ತಿದೆಯಲ್ಲ. ಅವತ್ತು ಬ್ಯಾಚುಲರ್ ಪಾರ್ಟಿಯಲ್ಲಿ ಅಭಿ ಮೇಲೆ ಕೈ ಎತ್ತಿದ್ದು ನೆನಪಿದೆಯಲ್ಲ ನಿಂಗೆ? ಅವತ್ತು ಮದುವೆ ಮನೆಯಲ್ಲಿ ಅವನ ಮೇಲೆ ಕೊಲೆ ಆರೋಪ ಹೊರಿಸಿದ್ದ, ಮೊನ್ನೆ ಮೊನ್ನೆ ಮನೆಯಲ್ಲಿ ಅವನ ಮೇಲೆ ಕೈ ಮಾಡಕ್ ಹೋಗಿದ್ದ. ಇದೆಲ್ಲ ಏನೂ ಇಲ್ದೇನೆ ಇಷ್ಟು ಅಕಸ್ಮಾತ್ ಆಸ್ತಿ ಸಿಕ್ಬಿಟ್ರೆ ಏನ್ ಮಾಡ್ತಾನೆ ಅಂತ ಯೋಚನೆ ಮಾಡು. ನಿನ್ ತಮ್ಮನ ಕತೆನೆ ಮುಗಿಸಲ್ವಾ ಇವನು? ಇಲ್ಲ ಚಿಕ್ಕಮ್ಮ, ಹಾಗೆಲ್ಲ ಹೇಳ್ಬೇಡಿ, ಸಂಕಟ ಆಗತ್ತೆ. ಅದೇ ಸಂಕಟದಲ್ಲೇ ನಾನು ಹೇಳ್ತಿರೋದು. ನಾನು ನೀವಿಬ್ಬರನ್ನು ಹೆತ್ತಿಲ್ಲದೆ ಇರ್ಬೋದು, ಆದರೆ ನೀವಿಬ್ಬರು ನನಗೆ ಎರಡು ಕಣ್ಣುಗಳೇ ಇದ್ದಾಗೆ. ನಿಮಗೆ ಅನ್ಯಾಯ ಆಗುತ್ತೆ ಅಂದರೆ ಅದನ್ನು ನಾನು ಹೇಗೆ ಸಹಿಸ್ಕೊಳ್ಳಿ? ನೀವು ಟೆನ್ಷನ್ ಮಾಡ್ಕೋಬಿಡಿ ಚಿಕ್ಕಮ್ಮ, ಸಮರ್ಥಕ್ಕೆ ಮುಂಗೋಪ ಅಷ್ಟೇ, ಹಾಗಂತ ಅವನು ಆ ಲೆವೆಲ್ಗೆಲ್ಲ ಹೋಗಲ್ಲ. Z5 ಆಪ್ ಡೌನ್ಲೋಡ್ ಮಾಡಿ ಎಲ್ಲ ಸಂಚಿಕೆಗಳನ್ನು ಸಂಪೂರ್ಣ ಉಚಿತವಾಗಿ ನೋಡಿ.